ನೆಗೆ ನೆಗೆಲಾಡುತ್ತೆ ಒಡನಡೆ ಮಡದಿ ತಂದ ಎಡದಲೆ ನಿಲ್ಲಿಸಿ ಕಂಡ ದೂರಿದೆ ಮನ ಮಗನಿಗೆ ಕಣ್ಣು ಬೀಳುದಂದೆ ದಿಟ್ಟಿ ಬೀಳುದಂದೆ ಎಂಬಯ್ಯನರ ಜ್ಯೋತಿ ಕಚ್ಚಿದೋ ನಿಮ್ಮ ತಾಯು ಚಾಲಿ ಮರಿಯಲ್ಲೇ ತರೋ ಆದೋ ಚೋ. ಅವರೆಲ್ಲ ಒಂದು ಚಂದಾಗಿದ್ದಾರೆ. ನಮ್ಮ ಬುಡಕಟ್ಟಿನ ಜನ ಎಲ್ಲ ಒಂದಾಗಿದ್ರೆ ಪ್ರತ್ಯೇಕ ಸೇರ್ಸ್ಕೊಂಡು ಬುಡಕಟ್ಟಿನ ಜನನು ಮಾಡಿದ್ರೆ ನಮ್ಮ ಮಕ್ಕಳಿಗೆ ಏನಾದ್ರು ಒಂಥದ್ದು ಚಿಕ್ಕದೋ ಚಿಕ್ಕ 75 ವರ್ಷನೂ ಆಯಿತು, ಸ್ವತಂತ್ರ ಸಿಕ್ಕಿ ಏನೂ ಆಗಿಲ್ಲ. ಅದು ಆಗಬೇಕು, ಅದಕ್ಕಾಗಿ ಆಗಬೇಕು ಅನ್ನೋ ನನ್ನ ಹಠ. ಜಾನಪದ ಕೋಗಿಲೆ ಪದ್ಮಶ್ರೀ ಪುರಸ್ಕೃತೆ ಸುಕ್ರಿ ಬೊಮ್ಮಗೌಡ ಅವರು ಫೆಬ್ರವರಿ 13ರಂದು ಮುಂಜಾನೆ ಸ್ವಗೃಹದಲ್ಲಿ ನಿಧನರಾಗಿದ್ದಾರೆ. ಸುಕ್ರಜ್ಜಿ ಎಂದೇ ಖ್ಯಾತಿ ಪಡೆದಿದ್ದ ಅವರು ಕೆಲ ದಿನಗಳ ಹಿಂದೆ ಅನಾರೋಗ್ಯಕ್ಕೆ ಒಳಗಾಗಿ ಮಣಿಪಾಲದ ಆಸ್ಪತ್ರೆಗೆ ದಾಖಲಾಗಿ ಆರೋಗ್ಯ ಸುಧಾರಿಸಿ ಮನೆಗೆ ವಾಪಸ್ಸಾಗಿದ್ದರು. ಆದರೆ ಗುರುವಾರ ಮುಂಜಾನೆ ಸುಮಾರು 3:30 ಹೊತ್ತಿಗೆ ಮೃತಪಟ್ಟಿರುವುದಾಗಿ ಕುಟುಂಬ ಮೂಲಗಳು ಮಾಹಿತಿ ನೀಡಿದೆ. ಕರಿಯೊಂದೇ ಮಠದಲ್ಲೇ ಬರ್ತಿದೆ ಶೂಲಮ್ಮನೆ, ಬೆಳೆಯೊಂದೇ ಮಠದಲ್ಲೇ ಬರುತ್ತಿದೋ, ಬೆಳೆಯೊಂದೇ ಮಠದಲ್ಲೇ ಬರ್ತಿದೆ ಶೂಲಮ್ಮನೆ, ಬೆಳೆಯೊಂದೇ ಬರುಗಿಯ ಅಂಡಿದಾಳು, ಬೆಳೆಯೊಂದೇ ಬರುಗಿಂಡೆದಳೆ ಶೂಲಮ್ಮನೆ, ಚೆಂಡುಕ್ಕೆ ಬಿಟ್ಟೆ ಇರೋತಿದೋ, ಚೆಂಡುಕ್ಕೆ ಬಿಟ್ಟೆ ನಿಂತಿದೆ ಶೂಲಮ್ಮನೆ, ಕತ್ತುಳು ಸಮುದ್ರಕ್ಕೆ ನಡೆದಾಳು, ಕತ್ತುಳು ಸಮುದ್ರಕ್ಕೆ ನಡೆದಾಳೆ ಶೂಲಮ್ಮನೆ, ಮಂಡೆಗೆ ಮಾರುದ ಚಳಗಣ್ಣಿಟ್ಟಿ ಕಂಡೆ, ಬೆಳೆಯೊಂದೇ ಮಠದಲ್ಲೇ ಬರುತ್ತಿದೋ, ಚಂದಂದಾಳು ದರೇನು. ಮೂಲತಃ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಬಡಿಗೇರಿ ಗ್ರಾಮದ ನಿವಾಸಿಯಾಗಿದ್ದ ಸುಕ್ರಿ ಬೊಮ್ಮಗೌಡ ಹಾಲಕ್ಕಿ ಒಕ್ಕಲಿಗ ಬುಡಕಟ್ಟು ಜನಾಂಗದಲ್ಲಿ ಜನಿಸಿದ್ದರು. ಜಾನಪದ ಶೈಲಿಯ ಹಾಡುಗಳನ್ನು ಹಾಡುತ್ತಿದ್ದರಿಂದ ಅವರಿಗೆ ಜಾನಪದ ಕೋಗಿಲೆ ಎಂದು ಕೂಡ ಕರೆಯುತ್ತಿದ್ದರು.